ಸರ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ನಾಯ್ಕ ಅಂತ ಹೇಳ್ಬಿಟ್ಟು ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನವರು. ಇವಾಗ ಏನು ನಮ್ಮ ಸಿದ್ದರಾಮೋತ್ಸವ ಕಾರ್ಯಕ್ರಮ, ಏನು ಸಿದ್ದರಾಮಯ್ಯನವರ 75ನೇ ವರ್ಷದ ಕಾರ್ಯಕ್ರಮದಲ್ಲಿ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ತುಂಬ ಜನ ಹಳ್ಳಿ ಹಳ್ಳಿಗಳಲ್ಲಿ ಅವರ ಸ್ವಂತ ಮನೆ ಹಬ್ಬ ಏನು ಏನು ಹಬ್ಬಗಳನ್ನು ಮಾಡ್ತಾ ಇದ್ದಾರೋ ಆ ರೀತಿ ವಿಜೃಂಭಣೆಯಿಂದ ಬಿಟ್ಟು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇಡೀ ಇವತ್ತು ನೋಡಿಬಿಟ್ರೆ ಅಷ್ಟು ಯಾಕೆ ಈ ಸಿದ್ದರಾಮಯ್ಯ ಬಗ್ಗೆ ಇಷ್ಟು ಪ್ರೀತಿ ಅಂದರೆ, ಬಡವರು ದೀನ ದಲಿತರು ಅವ್ರ ಬಗ್ಗೆ ವಿಶೇಷವಾದಂತಹ ಪ್ರೀತಿ ಸಿದ್ದರಾಮಯ್ಯನವರಿಗೆ. ಅವರ ಹೆಸರು ಎಲ್ಲಿವರೆಗೆ ಭೂಮಿ ಇರುತ್ತೋ ಅಲ್ಲಿವರೆಗೂ ಸಹಿತ ನಮ್ಮ ಸಿದ್ದರಾಮಯ್ಯನವರ ಹೆಸರು ಅಜರಾಮರವಾಗಿರುತ್ತೆ. ಏನು ಹಿಂದೆ ಕಾಂಗ್ರೆಸ್ ಅಂದರೆ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅಂದರೆ ಕಾಂಗ್ರೆಸ್ ಅಂತ ಇರ್ತಿತ್ತು, ಈಗ ಕರ್ನಾಟಕದಲ್ಲಿ ಒಂದು ಬ್ರ್ಯಾಂಡ್ ಆಗಿದ್ದಾರೆ ಕಾಂಗ್ರೆಸ್ಸಿಗೆ. ಸರ್ ಒಂದು 20 ಲಕ್ಷ ಜನ ಸೇರ್ಬೋದು ಅಂತ 20 ಲಕ್ಷ ಜನ ಸೇರ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಅಂದಾಜು ಇದೆ ಸರ್. 224 ಕ್ಷೇತ್ರ, ಒಂದು ಕ್ಷೇತ್ರದಿಂದ 15,000 ಅಂತ ಇಟ್ಕೊಂಡ್ರು 20 ಲಕ್ಷ ಜನ ದಾಟ್ತಾರೆ ಸರ್. ಇಲ್ಲಿ ಸುತ್ತಮುತ್ತದಿಂದ ಸುಮಾರು ಒಂದು 50,000-60,000 ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಿಂದ ಬರೋ ಅಂತ ನಿರೀಕ್ಷೆ ಇದೆ ಸರ್. ಇತಿಹಾಸದಲ್ಲಿ ಯಾವ ಫಂಕ್ಷನ್ ಈ ತರ ಸ್ಟೇಜ್ ಯಾವುದು ಹಾಕಿಲ್ಲ, ಜನನು ಸೇರಲ್ಲ ಸರ್, ಇವಾಗಲೆಲ್ಲ ಮುಂದೆನೂ ಸೇರಲ್ಲ. ಜೊತೆಗೆ ಇಡೀ ಕರ್ನಾಟಕವನ್ನು ಪ್ರದಕ್ಷಿಣೆ ಮಾಡಿ ನೀವು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿಯೊಂದು ತಾಲೂಕು ಕ್ವಾರ್ಟರ್ಸ್ಗಳಲ್ಲಿ, ಇಡೀ ಸಿಟಿಗಳಲ್ಲೆಲ್ಲ ಸಿದ್ದರಾಮಯ್ಯನವರ ಫ್ಲೆಕ್ಸು ರಾರಾಸ್ತಾ ಇದೆ. ಈ ರೀತಿ ಇಷ್ಟು ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ನಾಯಕರೇ ಇಲ್ಲ. ಜೊತೆಗೆ ಏನು ಸಿದ್ದರಾಮಯ್ಯನ ಬಗ್ಗೆ ಯಾಕೆ ಇಷ್ಟು ಪ್ರೀತಿ ಅಂದರೆ, ಅವರು ಏನು ಸಿ ಎಂ ಆದ ಮೇಲೆ ಅವರು ಕೇವಲ ಒಂದು ಸಮಾಜಕ್ಕಷ್ಟೇ ಸೀಮಿತ ಆಗಲಿಲ್ಲ, ಬೇರೆ ಬೇರೆ ಮುಖ್ಯಮಂತ್ರಿಗಳಾಗೆ ಇವರು ಇಡೀ ಎಲ್ಲ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಎಲ್ಲ ಸಮಾಜದ ಜೊತೆಗೆ ಒಡನಾಡಿಯಾಗಿ ಎಲ್ಲ ಸಮಾಜದವ್ರ ಜೊತೆಗೆ ವಿಶೇಷವಾದಂತಹ ಪ್ರೀತಿಯನ್ನು ತೋರಿಸಿರ್ತಕ್ಕಂಥವ್ರು. ಹಾಗಾಗಿ ಎಲ್ಲರೂ ಸಹಿತ ವಿಶೇಷವಾಗಿ ದಲಿತ ಸಮಾಜ, ಅಲ್ಪಸಂಖ್ಯಾತ ಸಮಾಜ, ಹಿಂದುಳಿದ ಸಮಾಜ ವಿಶೇಷವಾದಂತಹ ಪ್ರೀತಿಯನ್ನು ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಸರ್ವ ಜನಾಂಗದ ಶಾಂತಿಯ ತೋಟ ಏನು ಸಂವಿಧಾನ ಹೇಳಿದೆ ಅದನ್ನ ಇಂಪ್ಲಿಮೆಂಟ್ ಮಾಡತಕ್ಕಂತ ಒಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯನವರು. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.